ಹಾಯ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್ ಬೀಯಿಂಗ್ ಮಾಮ್ ಕನ್ನಡ. ಈ ವಿಡಿಯೋದಲ್ಲಿ ನಿಮ್ಮ ಮಗುವನ್ನು ಯಾಕೆ ತೆಗೆಸಬೇಕು ಮತ್ತು ಕೆಲವೊಂದು ಸಂದರ್ಭದಲ್ಲಿ ನಿಮ್ಮ ಮಗು ತೆಗ್ತಿರಲ್ಲ, ಆವಾಗ ಏನು ಮಾಡಬೇಕು ಅನ್ನೋದು ಕೆಲವೊಂದಿಷ್ಟು ಟಿಪ್ಸ್ಗಳನ್ನ ಡಿಸ್ಕಸ್ ಮಾಡೋಣ. ನವಜಾತ ಶಿಶು ಅಂದರೆ ನಿಮ್ಮ ಮಗು ಸ್ಟಾರ್ಟಿಂಗಲ್ಲಿ ಹಾಲು ಸಕ್ ಮಾಡ್ತಿರುತ್ತಲ್ಲ, ಅದು ತುಂಬ ಪ್ರೆಷರ್ಲೆಸ್ ಸಕ್ ಮಾಡ್ತಿರುತ್ತೆ. ಆ ಸಕ್ ಮಾಡೋ ಸಂದರ್ಭದಲ್ಲಿ ಹಾಲಿನ ಜೊತೆ ಒಂದಿಷ್ಟು ಗಾಳಿ ಕೂಡ ಹೊಟ್ಟೆ ಒಳಗೆ ಹೋಗಿರುತ್ತೆ. ಆ ಗಾಳಿ ಮಗುವಿನ ಹೊಟ್ಟೆ ಒಳಗೆ ಹೋಗಿ ಡಿಸ್ಕಂಫರ್ಟ್ ಮಾಡೋದಾಗಲಿ ಒಂದು ರೀತಿ ಕಸಿ ಬಿಸಿ ಮಾಡ್ತಿರುತ್ತೆ. ಆ ಎಲ್ಲ ತೊಂದರೆನ ನಾವು ನಿವಾರಣೆ ಮಾಡಬೇಕು ಅಂತಂದರೆ ಮಗುನ ತೆಗೆಸ್ಬೇಕಾಗತ್ತೆ. ಆದರೆ ಏನಿದು ತೆಗೆಸೋದು? ವಾಟ್ ಈಸ್ ಬರ್ಫಿಂಗ್? ಹೊಟ್ಟೆ ಒಳಗೆ ಹೋದಂಥ ಗಾಳಿನ ಬಾಯಿ ಮುಖಾಂತರ ಹೊರ ಹಾಕ್ಸೋದೇ ತೆಗೆಸೋದು. ಹಾಗಾದರೆ ವೈ ಟು ಬರ್ಫ್ ಅ ಬೇಬಿ? ನಿಮ್ಮ ಮಗುನ ಯಾಕೆ ತೆಗೆಸಬೇಕು? ಸ್ಟಾರ್ಟಿಂಗಲ್ಲೇ ಹೇಳಿದೆ, ಅಂದರೆ ಮಗು ಡಿಸ್ಕಂಫರ್ಟ್ ಎಲ್ಲ ಮಾಡ್ತಿರುತ್ತೆ ಮತ್ತು ಡೈಜೆಸ್ಟಿವ್ ತೊಂದರೆ ಎಲ್ಲ ಮಾಡ್ತಿರುತ್ತೆ ಅಂತಂದರೆ ಅದೇ ಥರ ಪ್ರಾಬ್ಲಮಲ್ಲಿ ಕಾಲಿಕ್ ಪೇನ್ ಅಂದರೆ ಹೊಟ್ಟೆ ಸಂಬಂಧಿತ ತೊಂದರೆಗಳಾದ ಹೊಟ್ಟೆ ಕುಟ್ಟಿಡಿಯೋದು, ಬಿರುಸಾಗೋದು ಮತ್ತು ಹೊಟ್ಟೆ ನೋವಾಗೋದು, ಇದೇ ರೀತಿ ಹಲವಾರು ಹೊಟ್ಟೆ ಸಂಬಂಧಿತ ತೊಂದರೆಗಳನ್ನ ಮಾಡ್ತಾ ಇರುತ್ತೆ. ಇವೆಲ್ಲ ತೊಂದರೆಗಳಿಂದ ನಾವು ನಿವಾರಣೆ ಮಾಡಬೇಕು ಅಂತಂದರೆ ಮಗುನ ತೆಗೆಸ್ತಾ ಬರಬೇಕಾಗತ್ತೆ. ಮತ್ತು ಸೆಕೆಂಡ್ ಒನ್, ಲ್ಯಾಕ್ ಆಫ್ ಸ್ಲೀಪಿಂಗ್. ಇದು ಅಂತೂ ಎಲ್ಲ ಅಮ್ಮಂದಿರ ಕಂಪ್ಲೇಂಟ್ ಅಂತಲೇ ಹೇಳ್ಬೋದು. ಮಗು ರಾತ್ರಿ ಚೆನ್ನಾಗಿ ನಿದ್ದೆನೇ ಮಾಡಲ್ಲ, ಕೆಲವೊಂದು ಬಾರಿ ಮಲಗಿರುತ್ತೆ ಮತ್ತು ಬರೀ ಹೇಳೋದು ಮತ್ತು ಮಲಗೋದು ಈ ರೀತಿ ಎಲ್ಲ ಮಾಡ್ತಿರುತ್ತೆ ಅಂತಂದು. ಅದು ಇದೇ ರೀಸನ್ಲೇ ಮೇನ್ ಆಗ್ತಿರುತ್ತೆ. ನಮ್ಗೆ ಅರ್ಥ ಆಗ್ತಿರಲ್ಲ ಅದು ಯಾಕೆ ನಿದ್ದೆ ಬಂದಿರುತ್ತೆ ಆದರೂ ಬರೀ ಮಲ್ಕೋದು ಹೇಳೋದು ಮಾಡ್ತಿರುತ್ತೆ. ಯಾಕೆ ಅದಕ್ಕೆ ಹೊಟ್ಟೆ ಒಳಗೆಲ್ಲ ಡಿಸ್ಕಂಫರ್ಟ್ ಆಗ್ತಿರುತ್ತೆ, ಕಸಿ ಬಿಸಿ ಆಗ್ತಿರುತ್ತೆ. ಆ ಸಂದರ್ಭದಲ್ಲಿ ನಾವು ಹಾಲು ಕುಡಿಸಿದ ತಕ್ಷಣ ನಾವು ತೆಗಿಸ್ತಾ ಬಂತಂದ್ವಿ ಅಂದರೆ ಅದಕ್ಕೂ ಆರಾಮದಾಯಕ ಫೀಲಾಗಿ ಚೆನ್ನಾಗಿ ನಿದ್ದೆ ಮಾಡುತ್ತೆ. ಥರ್ಡ್ ಒನ್, ಸ್ಪಿಟ್ಟಿಂಗ್ ಅಪ್ ಅಂದರೆ ಕಕ್ಕೋದು. ಮಗು ಕೆಲವೊಂದು ಬಾರಿ ಹಾಲು ಕುಡಿದಿರುತ್ತಲ್ಲ, ಎಲ್ಲ ಹಾಲನ್ನು ಬಿಟ್ಟುಬಿಡುತ್ತೆ. ಇದು ತೆಗ್ಸೋದ್ರಿಂದ ಕಡಿಮೆ ಆಗುತ್ತೆ. ಅಂದರೆ ಹಾಲು ಕುಡಿದ ತಕ್ಷಣ ನಾವು ಶೋಲ್ಡರ್ ಮೇಲೆ ಹಾಕ್ಕೊಂಡ್ವಿ ಅಂತಂದರೆ ಅದು ಹಾಲು ಹೊಟ್ಟೆ ಒಳಗೆ ಹೋಗ್ಬಿಡುತ್ತೆ. ಅಂದರೆ ಗಾಳಿ ಹೊರಗೆ ಬಂದು ಹಾಲು ಹೊಟ್ಟೆ ಒಳಗೆ ಹೋಗ್ಬಿಡುತ್ತೆ. ಈ ರೀತಿ ಮಾಡೋದ್ರಿಂದ ಮಗುನ ಕಕ್ಕೋದು ಕೂಡ ಸ್ವಲ್ಪ ಕಡಿಮೆ ಮಾಡ್ಬೋದು. ಮಗು ಯಾಕೆಲ್ಲ ಕಕ್ಕುತ್ತೆ ಮತ್ತು ಅದನ್ನು ಹೇಗೆ ತಡೆಗಟ್ಬೋದು ಅಂತ ಅನ್ನೋದೊಂದು ಕಂಪ್ಲೀಟ್ ಫುಲ್ ಡೀಟೇಲ್ ಒಂದು ವೀಡಿಯೋನೇ ಮಾಡಿದ್ದೇನೆ. ಆ ವಿಡಿಯೋ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೇನೆ, ಒಂದು ಸಾರಿ ಹೋಗಿ ಚೆಕ್ ಮಾಡ್ಕೊಳ್ಳಿ. ಹಾಗಾದರೆ ಇದಿಷ್ಟು ಯಾಕೆ ಕಕ್ಕುತ್ತೆ ಅಂದ್ಕೊಂಡು ನೋಡಿದ್ವಿ. ಹಾಗಾದರೆ ಯಾವಾಗ ನಾವು ನಿಮ್ಮ ಮಗುನ ತೆಗೆಸ್ಬೇಕು? ಬೆಸ್ಟ್ ಟೈಮ್ ಯಾವುದು ತೆಗ್ಸೋಕ್ಕೆ? ಇವಾಗ ಹಾಲು ಕುಡಿಸಿರ್ತಿರಲ್ಲ, ಅದ್ರದ್ದು ನೆಕ್ಸ್ಟ್ ಅಂದರೆ ಇಮಿಡಿಯೇಟ್ಲಿನೇ ತೆಗಿಸ್ಬಿಡಿ. ಅಂದರೆ ಅದು ಹಾಲಿನ ಜೊತೆ ಹೋದಂಥ ಗಾಳಿ ಹೊರಗೆ ಹೋಗಿಬಿಡ್ತು ಅಂತಂದರೆ ಹೊಟ್ಟೆ ಒಳಗೆ ಹೋಗಿ ಹಾಲಿನ ಡೈಜೆಷನ್ ಚೆನ್ನಾಗಾಗುತ್ತೆ ಮತ್ತು ಯಾವುದೇ ರೀತಿ ಹೊಟ್ಟೆ ನೋವು ಆಗೋದಿಲ್ಲ. ಮತ್ತು ಅದು ಹಾಲು ಕುಡಿದ ತಕ್ಷಣ ಮಲಗ್ತಿತ್ತು ಅಂತಂದರೆ ಅದಕ್ಕೆ ಚೆನ್ನಾಗಿ ನಿದ್ದೆ ಆಗುತ್ತೆ, ಪದೇ ಮಧ್ಯದಲ್ಲೆಲ್ಲ ಹೇಳೋದಿಲ್ಲ. ನೀವು ಅಟ್ಲೀಸ್ಟ್ ನಿಮ್ಮ ಮಗುನ 6 ತಿಂಗಳವರೆಗಾದ್ರೂ ತೆಗಿಸ್ತಾ ಬರಬೇಕಾಗುತ್ತೆ. ಯಾಕಂದರೆ ಅಲ್ಲಿವರೆಗೂ ಅದು ಜಾಸ್ತಿ ಅದು ಬಾಡಿ ಮೂಮೆಂಟ್ ಆಗ್ತಿರಲ್ಲ, ಅದು ಗಾಳಿ ಹೊರ ಹೋಗೋಕ್ಕೆ ಯಾವುದೇ ಚಾನ್ಸ್ ಇರೋದಿಲ್ಲ. 5 ರಿಂದ 6 ತಿಂಗಳನ್ನಷ್ಟಿಗೆ ಅದು ಸ್ವಲ್ಪ ತೆವಳೋದಾಗಲಿ ಇಲ್ಲ ಕೂತ್ಕೊಳ್ಳೋದಾಗಲಿ, ಒಂದೊಂದು ಮಗು ಅಂಬೆಗಾಲೇ ಹೋಗೋದಾಗಲಿ, ಈ ರೀತಿ ಎಲ್ಲ ಬಾಡಿ ಮೂಮೆಂಟ್ ಆಯಿತು ಅಂತಂದರೆ ಅದು ಗಾಳಿ ನ್ಯಾಚುರಲ್ಲಾಗಿ ಬಾಯಿಂದ ಹೊರಗೆ ಹೋಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅಲ್ಲಿವರೆಗೂ ನಿಮ್ಮ ಮಗುನ ನೀವು ತೆಗ್ಸೋಕ್ಕೆ ಸಹಾಯ ಮಾಡಲೇಬೇಕಾಗತ್ತೆ. ಕೆಲವೊಂದಿಷ್ಟು ಬೆಸ್ಟ್ ಪೊಸಿಷನ್ಸ್ ನೋಡ್ಕೊಂಡು ಬರೋಣ. ಅಂದರೆ ನಿಮ್ಮ ಮಗುನ ತೆಗ್ಸೋಕ್ಕೆ ಒಂದು 3 ಬೆಸ್ಟ್ ಪೊಸಿಷನ್ಸ್ ನೋಡ್ಕೊಂಡು ಬರೋಣ. ಫಸ್ಟ್ ಒನ್, ನಿಮ್ಮ ಮಗುನ ಹಾಲು ಶೋಲ್ಡರ್ ಮೇಲೆ ಹಾಕ್ಕೊಳ್ಳಿ. ಒಂದು ಕೈ ಈ ರೀತಿ ಸ್ವಲ್ಪ ಹಿಂಗೆ ರಬ್ ಮಾಡೋದಾಗಲಿ ಇಲ್ಲ ಲೈಟಾಗಿ ಟ್ಯಾಪ್ ಮಾಡೋದ್ರಿಂದ ಮಗು ತೆಗುತ್ತೆ. ಇಲ್ಲ ಕೆಲವೊಂದು ಬಾರಿ ನೀವು ಹಾಲು ಕುಡಿಸಿದ ತಕ್ಷಣವೇ ಅಲ್ಲೇ, ಇವಾಗ ನೈಟ್ ಆಗಿರುತ್ತೈತಲ್ಲ ಆ ಟೈಮ್ದಲ್ಲಿ ಅಲ್ಲೇ ಕುಡಿಸಿದ ತಕ್ಷಣವೇ ತೊಡೆ ಮೇಲೇ ಕುಂತ್ಕೊಂಡು ಒಂಚೂರು ಒಂದು ಕೈನ ಮುಖ ಹಿಡಿದು ಇನ್ನೊಂದು ಕೈಲೇ ಬೆನ್ನು ಟ್ಯಾಪ್ ಮಾಡೋದಾಗಲಿ ರಬ್ ಮಾಡೋದಾಗಲಿ ಮಾಡಿಬಿಡಿ. ಇಲ್ಲ ಕೆಲವೊಂದು ಬಾರಿ ಇದು ಬೆಸ್ಟ್ ಅಂತಲೇ ಹೇಳ್ಬೋದು, ಅದನ್ನು ಮಗುನ ಎತ್ಕೊಂಡು ವಾಕಿಂಗ್ ಮಾಡೋದು. ಅದರಿಂದ ಅದಕ್ಕೆ ಫ್ರೆಶ್ ಫೀಲ್ ಆಗುತ್ತೆ, ಹೊಸ ಗಾಳಿ ಸಿಗುತ್ತೆ ಮತ್ತು ಸುತ್ತಮುತ್ತಿರೋ ಎಲ್ಲ ವಸ್ತುಗಳ ಮೇಲೆ ಅದನ್ನು ನೋಡ್ಕೊಂಡು ಅದ್ರದ್ದು ಹೊಸ ವಸ್ತುಗಳನ್ನು ಅಬ್ಸರ್ವ್ ಮಾಡೋ ಸೆನ್ಸ್ ಕೂಡ ಚೆನ್ನಾಗಿ ಬೆಳೆಯುತ್ತೆ. ಇವು 3 ಬೆಸ್ಟ್ ಪೊಸಿಷನ್ಸ್. ಇವು 3ರಲ್ಲಿ ನೀವು ಯಾವ್ದು ಬೇಕಾದರೂ ಕಂಫರ್ಟೇಬಲ್ ಆದಂಥ ಟ್ರೈ ಮಾಡ್ಬೋದು. ಕೆಲವೊಂದು ಬಾರಿ ನಿಮ್ಮ ಮಗು ತೆಗ್ತಿರಲ್ಲ, ಆ ಸಂದರ್ಭದಲ್ಲಿ ಏನು ಮಾಡಬೇಕು ಅನ್ನೋದೊಂದಿಷ್ಟು ಟಿಪ್ಸ್ಗಳು ನೋಡ್ಕೊಂಡು ಬರೋಣ. ಫಸ್ಟ್ ಒನ್, ನಿಮ್ಮ ಮಗು ಬ್ರೆಸ್ಟ್ ಫೀಡ್ ಅಂದರೆ ಎದೆ ಹಾಲು ಕುಡಿಯೋ ಮಗು ಆಗಿತ್ತು ಅಂತಂದರೆ ಒಂದು ಸೈಡ್ನಿಂದ ಇನ್ನೊಂದು ಸೈಡ್ ಹಾಲು ಕುಡ್ಸೋಕೆ ಎತ್ಕೊಳ್ಳುವಾಗಲೇ ಒಂದು ಸಾರಿ ತೆಗ್ಸಿ ಮತ್ತೆ ಕುಡ್ಸೋಕ್ಕೆ ಸ್ಟಾರ್ಟ್ ಮಾಡಿ. ಇದರಿಂದ ಒಂದೇ ಬಾರಿ ಗ್ಯಾಸ್ ಎಲ್ಲ ರಿಲೀಫ್ ಆಗದೆ ಇರೋವಂಥದ್ದನ್ನು ತಡೆಗಟ್ಬೋದು ನಾವು. ಇಫ್ ಏನಾದರೂ ಬಾಟಲ್ ಫೀಡ್ ಮಾಡ್ತಿತ್ತು ಅಂತಂದರೆ 50 to 60 ml ಹಾಲು ಕುಡಿದ ತಕ್ಷಣ ಒಂದು ಸಾರಿ ಬರ್ಫ್ ಮಾಡಿ ಆಮೇಲೆ ನೆಕ್ಸ್ಟ್ ಬಾಕಿ ಕುಡಿಸಿ.
ಸೆಕೆಂಡ್ ಒನ್, ನಿಮ್ಮ ಮಗು ಗ್ಯಾಸಿ ಫೀಲ್ ಆಗೋದಂದ್ರೆ ಅದೇನೋ ಒಂಥರ ಡಿಸ್ಕಂಫರ್ಟ್ ಆಗಿದೆ ಅಂತಂತ ಒಂದು ಕಸಿ ಬಿಸಿ ಮಾಡೋದಾಗಲಿ, ಒಂಚೂರು ಅಳೋದು, ಈ ರೀತಿ ಏನಾದರೂ ಒಂದು ಸ್ವಲ್ಪ ಸಿಂಪ್ಟಮ್ಸ್ ತೋರಿಸ್ತು ಅಂತಂದರೆ ಅವಾಗ ತಕ್ಷಣ ನೀವು ಬೋಫ್ ಮಾಡಿಬಿಡಿ. ಅದು ಆವಾಗ ತಕ್ಷಣ ತೇಗ್ಬಿಡುತ್ತೆ, ಅದು ರಿಲ್ಯಾಕ್ಸ್ ಅನ್ಸೋಕ್ಕೆ ಸ್ಟಾರ್ಟ್ ಆಗುತ್ತೆ. ಮತ್ತು ತೇಗ್ಸೋಕೆ ಈಗ ಶೋಲ್ಡರ್ ಮೇಲೆಲ್ಲ ಆಗಲಿ ಇಲ್ಲ ವಾಕಿಂಗ್ ಅದೆಲ್ಲ ಮಾಡ್ತಿರ್ತಿರಲ್ಲ, ಆ ಸಂದರ್ಭದಲ್ಲಿ ಒಂಚೂರು ಬೆನ್ನ ಮೇಲೆ ಈ ರೀತಿ ರಬ್ ಮಾಡೋದ್ರಿಂದ ಅದು ಬೇಗನೆ ತೇಗುತ್ತೆ. ಮತ್ತು ಯಾವುದೇ ರೀತಿ ಫೋರ್ಸ್ ಮಾಡೋಕ್ಕೆ ಹೋಗಬೇಡಿ. ಅಯ್ಯೋ ತೇಗ್ತಿಲ್ಲ ಅಂದ್ಕೊಂಡು ಜೋರಾಗಿ ಬಡಿಯೋದಾಗಲಿ, ಹಿಂಗೆ ಸ್ವಲ್ಪ ಎತ್ಕೊಂಡು ಹಿಡಿಯೋದಾಗಲಿ, ಆ ರೀತಿ ಏನು ಮಾಡೋಕ್ಕೆ ಹೋಗಬೇಡಿ. ಅದ್ರ ಹೊಟ್ಟೊಳಗೆ ಏನಾದರೂ ಗ್ಯಾಸ್ ಇತ್ತು ಅಂತ ತೇಗುತ್ತೆ. ಕೆಲವೊಂದು ಬಾರಿ ಯಾವುದೇ ಗಾಳಿ ಎಲ್ಲ ಏನೂ ಇದ್ದಿಲ್ಲ ಅಂತಂತಂದರೆ ಅವಾಗೇನೂ ತೇಗೋದಿಲ್ಲ. ಇವಾಗ ಶೋಲ್ಡರ್ ಮೇಲೆ ಹಾಕ್ಕೊಂಡ್ರಿ ತೆಗಲಿಲ್ಲ ಅಂತ ಅಂದ್ಕೊಳ್ಳಿ, ಒಂದು ಸ್ವಲ್ಪ ವಾಕಿಂಗ್ ಮಾಡಿ, ಇಲ್ಲ ತೊಡೆ ಮೇಲೆ ಇಟ್ಕೊಂಡು ಒಂದು ಸ್ವಲ್ಪ ಈ ರೀತಿ 1-2-3 ಪೊಸಿಷನ್ಸ್ ಏನಿದಾವಲ್ಲ ಅವು 1-2-3 ಟ್ರೈ ಮಾಡಿ. ಅವು 3ಕ್ಕೂ ತೆಗಲಿಲ್ಲ ಅಂದರೆ ಪರವಾಗಿಲ್ಲ, ಆದರೆ ಅಟ್ಲೀಸ್ಟ್ ಒಂದು 5 ಮಿನಿಟ್ಸ್ ಆದ್ರೂ ತೆಗ್ಸೋಕ್ಕೆ ಟ್ರೈ ಮಾಡಿ. ಇದಿಷ್ಟು ನಿಮ್ಮ ಮಗುನ ಹೇಗೆ ತೆಗ್ಸೋದು ಅನ್ನೋಷ್ಟಕ್ಕೆ ಟಿಪ್ಸ್. ಇದೇ ರೀತಿ ನಾನು ರೆಗ್ಯುಲರಾಗಿ ವೀಡಿಯೋಸ್ ಮಾಡ್ತಾ ಇರ್ತೇನೆ. ರೆಗ್ಯುಲರ್ ಅಪ್ಡೇಟ್ಸ್ಗಾಗಿ ಸಬ್ಸ್ಕ್ರೈಬ್ ಆಗಿ. ಥ್ಯಾಂಕ್ ಯು.